ಸಖತ್ ಖಾರ ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್. ದಾವಣಗೆರೆಯಲ್ಲಿ ವಿಚಿತ್ರ ಶಬ್ದಕ್ಕೆ ಜನರು ಬೆಚ್ಚಿ ಬಿದ್ದಿದ್ದಾರೆ. ಯಾವ ಶಬ್ದ ಏನು ಅಂತ ತಿಳಿಯದೆ ಜನರು ಆತಂಕಕ್ಕೊಳಗಾಗಿದ್ದಾರೆ. ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಗ್ರಾಮಗಳಲ್ಲಿ ವಿಚಿತ್ರ ಶಬ್ದವೊಂದು ಕೇಳಿಬಂದಿದೆ. ಬಾಂಬ್ ರೀತಿ ಶಬ್ದಕ್ಕೆ 4 ಗ್ರಾಮಗಳು ನಡುಗಿ ಹೋಗಿವೆ. ಯಾವ ಕಾರಣಕ್ಕಾಗಿ ಶಬ್ದ ಬಂತು ಅನ್ನೋದು ಸದ್ಯಕ್ಕಿರುವಂಥ ಯಕ್ಷ ಪ್ರಶ್ನೆ. ರಾತ್ರಿ ಕೇಳಿಸಿದ ವಿಚಿತ್ರ ಶಬ್ದಕ್ಕೆ 4 ಗ್ರಾಮಗಳ ಜನರು ಮಾತ್ರ ಗಾಬರಿಯಾಗಿದ್ದಾರೆ. ಚಿಕ್ಕಮಲ್ಲನಹೊಳೆ, ಮೊಳಕಾಲ್ಮೂರು ತಾಲೂಕಿನ ಕೊಲ್ಲಮ್ಮನಹಳ್ಳಿ, ಕಲ್ಲಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಿಗೆ ಈ ವಿಚಿತ್ರ ಶಬ್ದವೊಂದು ಕೇಳಿಸಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ವಿಚಿತ್ರ ಶಬ್ದಕ್ಕೆ ಸಾಮಾನುಗಳೆಲ್ಲವೂ ಕೂಡ ಚೆಲ್ಲಾಪಿಲ್ಲಿಯಾಗಿದೆ. ಗ್ರಾಮ ಹಾಗೂ ಜಿಲ್ಲೆಯ ಗಡಿ ಗ್ರಾಮಗಳಲ್ಲಿ ಘಟನೆ ಆಗಿದೆ. ಕಳೆದ ರಾತ್ರಿ ಈ ವಿಚಿತ್ರ ಶಬ್ದ ಕೇಳಿಬಂದಿದೆ. 3-4 ಗ್ರಾಮದ ಜನರು ಮಾತ್ರ ಭಯಭೀತರಾಗಿದ್ದಾರೆ. ಯಾವ ಕಾರಣಕ್ಕೆ ಶಬ್ದ ಬಂತು ಅನ್ನೋದು ಯಕ್ಷ ಪ್ರಶ್ನೆ. ಏಯ್ ಬಾರಿ ಬುಳಗ್ ನೋಡಿ ನೀನು. ಡಬ್ಬ ಅಂತ